ಹಲೋ ಯಾರು ಇದು? ನೋಡಿ ನಂದು ಅಣ್ಣ ಮಲ್ಲೇಶ್ ಅಂತ ಅಣ್ಣ, ಆನೇಕಲ್ಲಿಂದ. ಏನು ಮಲ್ಲೇಶ್? ಮಲ್ಲೇಶ್ ಅಂತ ನನ್ನ ಹೆಸರು. ಏನ್ ಕೆಲಸ ಇಲ್ಲ ನಿಂಗೆ? ಬೀಳಪ್ಪ, ನಾನು ಸಾಕು ನಿಮ್ದೆಲ್ಲ ಮಾತಾಡ್ದಕ್ಕೆ. ಅಣ್ಣ ತುಂಬಾ ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ರಿ ಅಣ್ಣ, ನಿಜವಾಗ್ಲಿ ಅಣ್ಣ ಮಾತಾಡ್ದಕ್ಕೆ ನಿಮ್ ಜೊತೆ. ನೋಡ, ನನ್ ಪ್ರಾಣ ತಿನ್ಬಿಡ್ರ, ಊಟದ ಸಮಯ ಇಲ್ಲ, ತಿಂಡಿ ಸಮಯ ಇಲ್ಲ, ಜನಗಳ ಹತ್ರ ಮಾತಾಡೋ ಸಮಯ ಇಲ್ಲ, ಏನ ಮಾಡ್ತೀರಿ ನೀವು? ನಿಮ್ ತುಂಬಾ ವರ್ಷಗಳಿಂದ ಫಾಲೋ ಮಾಡ್ತೀನಿ ಅಣ್ಣ ನಿಮ್ಮನ್ನ. ನಾನು ನಾನೊಂದು ಪ್ರಶ್ನೆ ಕೇಳ್ಬೇಕಣ್ಣ ನಿಮ್ಮನ್ನ. ಅಷ್ಟೇ ಅಣ್ಣ, ಬರೀ ನೇನಿ ಬೇಗ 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 ಕೇಳ್ತಾರೆ ಅಣ್ಣ. ನಾನು ಮನೆ ಕಟ್ಬೇಕಣ್ಣ ಈ ವರ್ಷ, ಸ್ವಲ್ಪ ಯಾವತ್ತು ಕಟ್ಟಬೇಕು, ಯಾವ ತಿಂಗಳು ಅಣ್ಣ? ಅಣ್ಣ ಆಸೆ ಮನುಷ್ಯನಿಗೆ ಅಲ್ಲಣ್ಣ, ನಾನು ಈ ಮನೆ ಇಲ್ಲ ಅಣ್ಣ, ನನ್ಗೆ ಮನೆ ಇಲ್ಲ, ಮನೆ ಇಲ್ಲ ಅಣ್ಣ, ನನ್ಗೆ ಮನೆ ಯಾರೋ ಕೊಡ್ತಾ ಇದಾರಣ್ಣ, ಯಾವ ಕಟ್ಟಬೇಕಂತ ಸ್ವಲ್ಪ ಹೇಳ, ನಿಮ್ ಆಸೆವಾದಣ್ಣ. ಇಲ್ವಾ, ನನ್ ಇಷ್ಟ ಆಗಲ್ವಾ ನನ್ನ ಹತ್ರ? ನೀವೆಲ್ಲ ಬಿಡ್ರ, ನಾನು ಮುದುಕ ಆಗ್ಬಿಟ್ಟಿದೀನಿ, 50 ವರ್ಷ ಆಗೋಗಿದೆ. ನನಗೆ ದೇಶಭಕ್ತಿ ಇದ್ರೆ ಮಾತಾಡಿ, ಇವೆಲ್ಲ ಬಿಡು. ನನಗೆ ಮನೆ ಇಲ್ಲ, ಕೃಷ್ಣನಿಗೆ ಮನೆ ಇಲ್ಲ. ಮನೆಯ ಕಟ್ಟದವನನ್ನ ಮನೆ ಇಲ್ಲದವನ ಮಾತು ಅಂತ ಒಂದು ಹಾಡು ಬರ್ದವನ ಅವ್ರ ಹತ್ರ. ಇವನ ಹತ್ರ ಬಂದು ಮನೆ ಬಗ್ಗೆ ಮಾತಾಡ್ತಿರಲ್ಲೋ, ನಿನ್ ಪರ್ಸನಲ್ ಮಾತಾಡಕ್ಕಲ್ವೋ ಇದಿರೋದು? ದೇಶಭಕ್ತಿನ, ದೇಶ ಕಟ್ಟೋ ಮಾತಾಡೋ, ಮನೆ ಕಟ್ಟೋ ಮಾತಾಡ್ಬಿಡು. ದೇಶಕ್ಕೆ ಭಾರ ಓಡಾಡ್ತೀನಿ ಅಣ್ಣ, ದೇಶಕ್ಕೆ ಫಾಲೋ ಓಡಾಡ್ತೀನಿ, ನಿಮ್ ಫಾಲೋ ಮಾಡ್ತೀನಿ ಅಣ್ಣ. ನನ್ ಮರಕ್ ಒಂದ್ ಮಳೆ ಹೊಡಕ್ ಬಿಡಲ್ಲ ಅಣ್ಣ ಬೆಂಗಳೂರಲ್ಲಿ. ಆಯ್ತು, ನಿನ್ ಮನೆ ಕಟ್ಕೋ, ಸಾಲವಿಲ್ಲದೆ ಇದ್ರೆ ಕಟ್ಕೋ. ಸಾಲ ಇಲ್ಲ ಅಣ್ಣ, ಸಾಲ ಇಲ್ಲ. ಏಯ್, ಮನೆ ಕಟ್ಟಕ್ ಸಾಲ ಮಾಡಲ್ಲ ನೀನು? ಮಾಡ್ಬೇಕಾಗುತ್ತೆ, ಅದಕ್ಕೆ ನಿಮ್ ಹತ್ರ ಧೈರ್ಯ ಕೇಳಿದೆ ಅಣ್ಣ. ನಾನು ಇಡೋ ಫೋನ್, ಇದು ಆಡಿಯೋ ಬರುತ್ತೆ. ಇಲ್ಲಣ್ಣ, ಫೇಸ್ಬುಕ್ ಅಲ್ಲಿ ಹಾಕ್ತೀನಿ. ಹಾಕಣ್ಣ, ನಾನು ಏನಣ್ಣ, ನನಗೆ ಧೈರ್ಯ ತುಂಬಣ. ನಿನ್ನಂತ ಅವ್ರು ನನ್ಗೆ ಇಷ್ಟನೇ ಆಗಲ್ಲ. ಅವ್ರ ಹತ್ರ ವಿಡಿಯೋ ನೋಡಿದವ್ರು ಯಾರು ನಿನ್ ತರ ಫೋನ್ ಮಾಡೋದಿಲ್ಲ. ಫೋನ್ ಮಾಡಿದ್ರೆ ಎಲ್ಲ ಒಳ್ಳೆ ವೀರ್ ತರ ಮಾತಾಡ್ತಾರೆ. ಮನೆ ಕಟ್ಟದಂತೆ, ಸಾಲ ಮಾಡದಂತೆ, ನಾಚಿಕೆ ಗೇಡ. ಇಡಫನ್, ತಾಯಿ ಗರ್ಭದಲ್ಲಿ ಎಷ್ಟು ಕಷ್ಟಪಟ್ಟು ಇದ್ದು ಬಂದು ಇವಾಗ ಮನೆ ಕಟ್ಟಿ 20 ವರ್ಷ ಲೋನ್ ಮಾಡಿ ಥೂ. ಇಲ್ಲಣ್ಣ, ನೀವ್ ಹೇಳಿದ್ಮೇಲೆ ಮುಗ್ದೈತೆ ಅಣ್ಣ, ಕಟ್ಟಲ್ಲಣ್ಣ. ಕಟ್ಟೋ, ಆದ್ರೆ ಸಾಲ ಮಾಡದೆ ಕಟ್ಟೋ. ವೀರ್ ತರ ಮರಗಳನ್ನ ಕಡಿದೆ ಕಟ್ಟೋ. ಮರ ಕಡಿಯಲ್ಲಣ್ಣ, ನಾನು ಮರ ಕಡಿಯಲ್ಲಣ್ಣ, ಪ್ಲಾಸ್ಟಿಕ್ ಅಲ್ಲಿ ಕಟ್ತಾ ಇದ್ದೇನೆ ನಾನು. ಅಲ್ಲ, ಏನೇ ಮಾಡೋ, ಆದ್ರೆ ಸಾಲ ಮಾಡಲ್ಲ ಅಂತ ಪ್ರತಿಜ್ಞೆ ಮಾಡು. ನಿನ್ ಹತ್ರ ಕಂಟಿನ್ಯೂ ಮಾಡ್ತೀನಿ ಮಾತು. ಇಲ್ಲ ಅಣ್ಣ, ವೇಸ್ಟ್ ಅಲ್ಲಿ ಕಟ್ತೀನಿ ಅಣ್ಣ ನಾನು. ಏನು ನಿನ್ ಹತ್ರ, ನಿನ್ ಹತ್ರ ಎಷ್ಟು ಹಣ ಇದೆ ಹೇಳು ಕಟ್ಟಕ್ಕೆ? ಅಣ್ಣ ನನ್ನ ಹತ್ರ ಒಂದು 2.5 ಲಕ್ಷ ಇದೆ ಅಣ್ಣ. ಈಗ ಆಯ್ತು, 2.5 ಲಕ್ಷ ಮುಗಿಯೋವರೆಗೂ ಕಟ್ಟು. ಮತ್ತೆ ಮತ್ತೆ ದುಡ್ಡು ಬಂದ್ರೆ ಕಟ್ಕೊಂಡೋಗಿ, ಇಲ್ಲಾಂದ್ರೆ ಬಿಟ್ಬಿಡು, ಅಲ್ಲಿಗೆ ಸಂಸಾರ ಮಾಡು. ಆಯ್ತಣ್ಣ, 1 ಪೈಸಾ ಬ್ಯಾಂಕ್ ಲೋನ್ ಮಾಡಬಾರ್ದು. ಅದು ದೇಶಭಕ್ತಿನೇ, ನಿಂತರ ಬದುಕುವುದು ಒಂದ್ ದೇಶ. ಮೊದಲನೇದಾಗಿ ನಮ್ ದೇಶಭಕ್ತಿ ಅಂದ್ರೆ ಏನ್ ಗೊತ್ತಾ? ಸಾಲವಿಲ್ಲದೆ ಬದುಕುವುದು ಭಾರತೀಯನ ದೇಶಭಕ್ತಿ. ಹೇಗೆ ಅಂದ್ರೆ, ನಾವು ಸಾಲವಿಲ್ಲದಾಗ್ಬಿಟ್ರೆ ನಮ್ ದೇಶನು ಸಾಲ ಕಡಿಮೆ ಆಗ್ತಾ ಹೋಗುತ್ತೆ. ಸಾಲದ ಹೊರೆ ಮಾತಾಡಿ ತುಂಬಾ ಸಂತೋಷ ಆಯ್ತು. ಎಷ್ಟೋ ಜನ್ಮದ ಪುಣ್ಯ ಅಣ್ಣ. ಅಣ್ಣ ಆಯ್ತು ಬಂಗಾರ, ನೀನ್ ಸಕ್ಸಸ್ಫುಲ್ ಆಗ್ತೀಯ, ಹೋಗು. ಆಯ್ತಣ್ಣ, ನಿಮ್ ಆಶೀರ್ವಾದ ಅಣ್ಣ. ಹಾಕ್ತೀನಿ ಇದ್ರ ಜೊತೆ ಒಂದು ಹಾಡು ಹಾಕ್ತೀನಿ, ಯಾಕಂದ್ರೆ ಇದು ಮನೆಯ ಕಟ್ಟ ಹೊರಟವನ ಮನೆ ಇಲ್ಲದವನ ಮಾತು ಅಂತ. ನಿನ್ನ ಹತ್ರ ಮಾತಾಡ್ತಿರೋ ಅವ್ರ ಹತ್ರನಿಗೆ ಮನೆ ಇಲ್ಲ. ಅಂದ್ರೆ ಗೀತೆ ಹೇಳಿದ ಕೃಷ್ಣನಿಗೂ ಮನೆ ಇರ್ಲಿಲ್ಲ. ಗೀತೆನೆ ಮನೆ ಇಲ್ಲದವನು ಹೇಳಿದ ಮಾತದು. ಆಯ್ತಣ್ಣ, ಇದೊಂದು ಮಾಡೋಣ, ನನ್ಗೆ ಆಶೀರ್ವಾದ ಮಾಡೋಣ. ಆಯ್ತು, ಸಾಲವಿಲ್ಲದೆ ಕಟ್ಟೋದಾದ್ರೆ ನಿನ್ ಸಕ್ಸಸ್ ಆಗ್ತೀಯ. ಆಯ್ತಣ್ಣ, ಇಲ್ಲ ಅಂದ್ರೆ ಸಾಲ ಕಟ್ಟಿರೋ ಮನೆ ನಮ್ ಮಾರ್ಸತ್ತೆ. ಇಲ್ಲಣ್ಣ, ನನ್ಗೆ ಯಾವ್ದು ಇಲ್ಲಣ್ಣ, ನನ್ನ ಜೀವನದಲ್ಲಿ ಏನು ಮಾಡಿಲ್ಲ, ಇದೊಂದು ಆಸೆ ಐತಣ್ಣ. ಆಯ್ತು, ಆಸೆ ದುಃಖಕ್ಕೆ ಮೂಲ ಹಾಕಣ. ಏನದು ಆಸೆ ಪಡಕ್ಕೆ, ಅದೇನದು ಆಸೆ ಮಿಠಾಯಿ? ಏನ ಮಕ್ಳಿಗೊಂದು ದಾರಿ ಮಾಡ್ಬೇಕಲ್ಲ. ಏನು ಮಕ್ಕಳಿಗೆ, ಅವ್ರು ಮಾಡೋದ್ ಬೇಡವೇನಾ? ಸಂಪಾದನೆ ಮಾಡೋದ್ ಬೇಡನಾ? ಅವ್ರದ್ದು ನೀನೇ ಮಾಡ್ಬಿಟ್ರೆ ದೇವ್ರು ಹೇಳ್ತಾರೆ, ಓಕೆ ನಿಮ್ ಅಪ್ಪ ಮಾಡಿದಾರೆ ಸುಮ್ನೆ ಕೂತ್ಕೊಳ್ಳಿ ಅಂತ. ರೆಡಿದೇನಾ? ನನಗೂ ಮನೆ ಇಲ್ಲ, ಸುಮಾರು ಬೇಡ್ಕೊಂಡು ಬದುಕ್ತಾ ಇದೀನಿ ಸ್ವಲ್ಪ, ಅದಕ್ಕೋಸ್ಕರ ಆಶೀರ್ವಾದ ಮಾಡೋಣ. ಓಕೆ, ಒಳ್ಳೇದಾಗತ್ತೆ, ಸ್ವಲ್ಪ ಸಿಂಪಲ್ ಆಗಿ ಕಟ್ಕೊಂಡು ಹೋಗು. ಆಯ್ತಣ್ಣ, ಆಶೀರ್ವಾದ ಅಣ್ಣ, ಒಳ್ಳೇದಾಗಣ. ಅನಿಕೇತಃ ಸ್ಥಿರಮತಿ ಭಕ್ತಿಮಾನ್ ಮೇ ಪ್ರಿಯೋ ನರಃ. ಅನಿಕೇತಃ ಸ್ಥಿರಮತಿ ಭಕ್ತಿಮಾನ್ ಮೇ ಪ್ರಿಯೋ ನರಃ. ಮನೆಯ ಕಟ್ಟ ಹೊರಟವನಿಗೆ ಮನೆಯಿಲ್ಲದವನ ಮಾತು, ನಾನತ್ವವು ತುಂಬಿದವಗೆ ನಾನಿಲ್ಲದವನ ಮಾತು, ಸೆರೆ ಮನೆಯಲ್ಲಿ ಹುಟ್ಟಿದವನು ಅರಸು ಕುಡಿಗೆ ನುಡಿದ ಮಾತು,
ಯುದ್ಧ ಮಾಡ ಹೊರಟವನಿಗೆ ಶಸ್ತ್ರ ಮುಟ್ಟದವನ ಮಾತು ತಾತನೊಡನೆ ಸೆಣೆಸುವವಗೆ ನವನೀತನಪಿಸು ಮಾತು ಗುರುವ ಕೊಲ್ಲ ಹೊರಟವನಿಗೆ ಗುರಿಯ ಕೊಟ್ಟ ಗೀತೆ ಮಾತು ಕೇಳಿರಣ್ಣ ಈ ಮಾತು ಆಲಿಸುತ್ತ ಈ ಗೀತೆ ಸತ್ತರೆ ಸ್ವರ್ಗದೊಡೆಯ ಬದುಕಿದರೆ ಭುವಿಗೆ ಅರಸ ನೆಲೆ ಕಾಣದೆ ತಿರುಗುತ್ತಿರುವ ವಿಷ್ಣು ಮಡದಿ ಭೂಮಿಯ ಭಾನುಚಂದ್ರ ತಾರೆಗಳ ನೋಡಿ ಕಲಿಯೋ ಮಾನವ ಮಠ ಮನೆಗಳು ಕಟ್ಟಿದಂದೆ ಗಿಡ ಮರಗಳ ಬದುಕು ನಿಂದೆ ಹಟವ ಬಿಟ್ಟು ದಿಟದ ಕಡೆಗೆ ಹತ್ತು ನಾಲ್ಕು ಮೆಟ್ಟಿಲು ಅಡಿ ಕಿತ್ತು ನಡೆದವಗೆ ಕಿತ್ತಡಿಯೂ ಸಿಗುವನಂತೆ ಎತ್ತೆತ್ತಲು ಅಡಿ ಕಿತ್ತು ನಡೆದವಗೆ ಕಿತ್ತಡಿಯೂ ಸಿಗುವನಂತೆ ಎತ್ತೆತ್ತಲೂ